श्रीनिवास प्रसाद कांग्रेस विरुद्ध वाग्दाळिया नडेसिद्दारे। सिद्धू लक्ष मतगळ अंतरदिंद विचारकू कूड लेवडी आडिरुवंतद्दु कांग्रेस विरुद्ध संसद वि श्रीनिवास लेवडी आडिदारे। केपीसीसी अध्यक्ष डीके शिवकुमार तले मेले तूगुगत्ति नेताड्ता इदे। यावागावरन्न विचारणे करेतारो गोत्तिल्ल। अवरु पक्षवन्न संघटने माड्ता इद्दारे अंतेळि इब्बरु नायकर विरुद्ध वाग्दाळियन्न नडेसिरुवंतद्दु संसद वि श्रीनिवास प्रसाद। संसद वि श्रीनिवास प्रसाद हिंदे वि सोमण्णनवरु भेटी आगिद्रु। वरुण मत्तु चामराजनगरदल्लि सपोर्ट माडुवंत केळ्कोंडिद्रु। ई बेन्नल्ले ईग फील्डिंग इल्लदंते कानिस्ता इदे। वाग्दाळियन्न नडेसुत्ता इद्दारे श्रीनिवास अवरु। प्रदेश कांग्रेस अध्यक्ष रत्नदल्लि बर्कोड्तीवि अंद्रल्ल अदु आड मातिर्रि। होगि शुद्धेरि होगलि अद्यावुदु उडुपिलि ಪೂಕಾಂಬಿಕೆ ಹೋಗ್ಲಿ ಬಾಂಡಿ ಪೂಜೆಗೆ ಬೇಡ ಅಂತ ಹೇಳಲ್ಲ, ರಕ್ತದಲ್ಲಿ ಬರ್ಕೊಟ್ಬಿಡ್ತಾರಂತೆ ಅಲ್ಲಪ್ಪ. ಈಡಿದು ತೂಗಾಡ್ತಾ ಇದೆ ಕೊತ್ತಿಲಿ. ಏನೋ ಒಂದು ಬಚಾವ್ ಆಗಿದ್ದಾರೆ. ಹೈಕೋರ್ಟ್ ಕೊಟ್ಟಿದ್ದಂಥ ಸ್ಟೇಜ್ನ ಸಿಬಿಐ ವಿಶೇಷ ಕೋರ್ಟ್ ತೆಗೆದು ಹಾಕಿದೆ ಸರ್, ತೆಗೆದು ಬಿಟ್ಟಿದ್ದಾರೆ. ಕೇಸ್ ನಡೀತಾ ಇದೆ. ಎಷ್ಟು ಮಾತಾಡಬೇಕು, ತಮ್ಮ ಹಿನ್ನೆಲೆ ಏನು, ಜನ ಏನು ತಿಳ್ಕೊತಾರೆ, ಹೇಗೆ ಮಾತಾಡಬೇಕು ಒಂದು ಗೊತ್ತಿಲ್ವಾ. ಇವೆಲ್ಲ ಜನರು ನೋಡ್ತಾರೆ. ಒಂದು ಪಕ್ಷದ ಅಧ್ಯಕ್ಷರಾಗಿ ಮಾತಾಡೋಂಥದ್ದು ಎತ್ತದವರು, ಅವರ ಚೀಫ್ ಮಿನಿಸ್ಟರ್ ಆಗಬೇಕಾದವರು. ನೀವೇ ಯೋಚನೆ ಮಾಡಿ, ದೇಶದ ರಾಜ್ಯದ ಜನತೆ ಯೋಚನೆ ಮಾಡಲಿ. ಅವ್ರು ಮುಖ್ಯಮಂತ್ರಿ ಆದ್ರೆ ಯಾವ ರೀತಿ ಆಡಳಿತ ಕೊಡ್ಬೋದು, 6,000 ಕೋಟಿ ಒಡೆಯ. ಏನಪ್ಪ ಮಾತಾಡ್ತಾರೆ, ಇಡೀ ಹವಾಲಾ ಕೇಸ್ಗಳು ಇರ್ತಕ್ಕಂತ ಒಬ್ಬ ವ್ಯಕ್ತಿ ಏನ್ ಮಾತಾಡ್ತಾರೆ, ಒಂದು ಇತಿಮಿತಿ ಇದೆ, ಅದಕ್ಕೂ ಅರ್ಥ ಮಾತಾಡಬೇಕು. ಇದು ಸಂಸದ ಶ್ರೀನಿವಾಸ್ ಪ್ರಸಾದ್ ಅವರ ವಾಗ್ದಾಳಿ ಕಾಂಗ್ರೆಸ್ ವಿರುದ್ಧ. ಇಬ್ಬರು ನಾಯಕರನ್ನು ಕೂಡ ತಿವಿಯುವಂತಹ ಕೆಲಸವನ್ನು ಮಾಡಿದ್ದಾರೆ ಸಂಸದ ಶ್ರೀನಿವಾಸ್ ಪ್ರಸಾದ್ ಅವರು. ಸಿದ್ದರಾಮಯ್ಯನವರು ನಾನೇ ಅಂತ ಹೇಳ್ತಾ ಇದ್ದಾರೆ, 1,00,000 ಅಂತರದಲ್ಲಿ ಗೆಲ್ತೇನೆ ಅಂತ ಹೇಳ್ತಿದ್ದಾರೆ, ಅದೆಲ್ಲವೂ ಕೂಡ ಅಸಾಧ್ಯ ಅಂತ ಹೇಳಿದ್ದಾರೆ. ಮತ್ತೊಂದು ಕಡೆ ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರ ತಲೆ ಮೇಲೆ ಹಲವು ತನಿಖೆಯ ತೂಗುಗತ್ತಿ ನೇತನಾಡ್ತಾ ಇದೆ, ಅದರಿಂದ ಫಸ್ಟ್ ಬಚಾವಾಗಲಿ ಅಂತ ಹೇಳಿ ಸಲಹೆ ಕೊಟ್ಟಿದ್ದಾರೆ.